ಹೇಳಿ ಮಾವ. ನಿಮ್ಮೂರಲ್ಲಿ ಶಂಕರರಾವ್ ಮೇಸ್ಟರ್ಗೆ ಹುಷಾರಿಲ್ವಂತಲ್ಲ, ಹಾಗಂತ ಗೌರಮ್ಮ ಹೇಳಿದ್ಲು ನೋಡು. ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ ಅಂತ ಹೇಳಿದ್ರಂತೆ. ಹೌದು ಮಾವ. ಅವ್ರ ಕಂಡೀಷನ್ ಹೇಗಿದೆ ಏನು ಅನ್ನೋದು ಒಂದ್ಸಲ ನಿಮ್ ತಂದೆಯವ್ರಿಗೆ ಫೋನ್ ಮಾಡಿ ತಿಳ್ಕೊಂಡು ಹೇಳಮ್ಮ. ಅವ್ರ ಕಂಡೀಷನ್ ಸ್ವಲ್ಪ ಬೆಟರ್ ಆಗಿದ್ರೆ ರೂಪರಾಣಿ ಪ್ರೋಗ್ರಾಮ್ ಮುಗಿದ್ಮೇಲೆ ಹೋಗ್ಬೋದಲ್ಲ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಒಂದ್ಸಲ ನಿಮ್ ತಂದೆಯವ್ರಿಗೆ ಫೋನ್ ಮಾಡಿ ತಿಳ್ಕೊ ಅಂತ ಕೇಳ್ತಿರೋದು. ಸರಿ ಮಾವ, ಫೋನ್ ಮಾಡಿ ಕೇಳ್ತೀನಿ. ಗೌರಮ್ಮ ಅವರು ಅರ್ಜೆಂಟಾಗಿ ಹೋಗಬೇಕು ಅನ್ನೋದಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಇಲ್ಲೇ ಇರ್ತಾರೆ. ಪ್ರೋಗ್ರಾಮ್ ಮುಗಿಯೋದ್ರೊಳಗೆ ಅವ್ರು ಯಾವ ವಿಷಯದಲ್ಲಿ ಶ್ಯಾಮನ ಹೆದರಿಸ್ತಿದ್ದಾರೆ, ತೊಂದರೆ ಕೊಡ್ತಿದ್ದಾರೆ ಅಂತ ತಿಳ್ಕೋಬಹುದು. ಮಮ್ಮಿ, ಶ್ಯಾಮ ಹಾಡೋದಿಕ್ಕೆ ಒಪ್ಕೋತಾಳ? ಖಂಡಿತ ಒಪ್ಕೋತಾಳೆ. ಇದಕ್ಕೂ ಮುಂಚೆ ನಿಮ್ ಅಪ್ಪ ಅಮ್ಮ ಸತ್ ಹೋಗ್ತಾರೆ, ಜೊತೆಗೆ ನಿನ್ ಅಣ್ಣ ಆತಿಗೆ ಎಲ್ಲಾ ಸತ್ ಹೋಗ್ತಾರೆ ಅಂತ ಹೇಳಿ ತವ್ರ ಮನೆ ಸೆಂಟಿಮೆಂಟ್ ಮೇಲೆ ಆಡಿಸ್ತಿದ್ವಿ. ಈಗ ನಿನ್ ಅತ್ತೆ ಆರೋಗ್ಯ ಅತ್ತೆಗೆ ಬೆಲೆ ಕೊಡ್ತಿಲ್ಲ ಅಂತ ಹೇಳಿ ಅತ್ತೆ ಮನೆ ಸೆಂಟಿಮೆಂಟ್ ಮೇಲೆ ಹೊಡಿತಾ ಇದೀವಿ. ಹುಟ್ಟಿದ ಮನೆ ಸೆಂಟಿಮೆಂಟ್ಗಿಂತ ಅತ್ತೆ ಮನೆ ಸೆಂಟಿಮೆಂಟೇ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ನೀನ್ ನೋಡ್ತಿರು, ಈಗ ಶ್ಯಾಮ ಬಂದು ಹಾಡ್ ಹಾಡ್ತೀನಿ ಅಂತ ಹೇಳ್ತಾಳೆ. ಬಿಪಿ ಜಾಸ್ತಿ ಆದ್ರೆ ಮತ್ತೆ ತಲೆ ಸುತ್ತಿ ಬಿದ್ದು ಹೋಗ್ತಾರೆ. ಅಪ್ಪಿ ತಪ್ಪಿ ಅಂತದೇನಾದ್ರೂ ಆಗಿ ನಿನ್ ಅತ್ತೆ ಈಗ ಹಾಸ್ಪಿಟಲ್ಗೆ ಹೋಗ್ಬಿಟ್ರೆ ತುಂಬಾ ಕಷ್ಟ. ನೀನ್ ಹಾಡಕ್ ಆಗಲ್ಲ ಅಂದ್ಯಲ್ಲ, ಏನೋ ಒಂದ್ ಹೇಳಿ ಹೊರಟೋಗಿ ಅಂತಂದೆ. ಅದಕ್ಕೆ ಶಂಕರ್ ರಾವ್ ಮೇಸ್ರ ಹೆಸರು ಹೇಳಿ ಹೋಗ್ತಾ ಇದೀವಿ. ಅಷ್ಟು ಪ್ರೀತಿಯಿಂದ ಅವ್ರು ನೋಡ್ಕೊಂಡ್ಮೇಲೂ ಅವ್ರ ಬಗ್ಗೆ ಯೋಚನೆ ಮಾಡ್ದೆ ಹಾಡ್ ಹೇಳಲ್ಲ ಅಂತ ಯಾಕೆ ಹೇಳ್ತಿದ್ಯಾ? ಕೃಷ್ಣ, ಅತ್ತೆ ಮನೆಯವ್ರನ್ನ ಮೋಸ ಮಾಡ್ತಾ ಇನ್ನು ರೂಪರಾಣಿಗೋಸ್ಕರ ಹಾಡ್ ಹಾಡ್ಬಾರ್ದು ಅಂತ ನಿರ್ಧಾರ ಮಾಡಿದ್ದೆ. ಆದ್ರೆ ಹಾಡ್ದೆ ಇರೋಕಾಗಲ್ಲ. ಅತ್ತೆ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ಹಾಡೋದು ತಪ್ಪಲ್ಲ ಅನ್ಸ್ತಿದೆ. ನನ್ನ ಅಮ್ಮನ ಹಾಗೆ ನೋಡ್ಕೊಳ್ಳೋ ಅತ್ತೆ ಬಗ್ಗೆ ಯೋಚನೆ ಮಾಡಿದ್ರೆ ಹಾಡೋದು ತಪ್ಪೇ ಅಲ್ಲ ಅನ್ಸುತ್ತೆ. ನನ್ಗೆ ಹುಟ್ಟಿದ ಮನೆಯವ್ರು ಹೇಗೋ ಅತ್ತೆ ಮನೆಯವರು ಹಾಗೆ ಅಂತ, ಅತ್ತೆ ನನಗೆ ಅಮ್ಮನ ಸಮಾನ ಅಂತ ನಿರೂಪಿಸೋದಿಕ್ಕಾದ್ರೂ ನಾನ್ ಹಾಡೋದು ತಪ್ಪಲ್ಲ ಅನ್ಸುತ್ತೆ. ಆದ್ರೆ ಈ ತರ ಹಾಡು ಹಾಡೋದು ಇದೇ ಕೊನೆ ಸಲ ಆಗ್ಬೇಕು. ಕೊನೆ ಸಲ ಆಗೋ ಹಾಗೆ ನೀನೇ ಮಾಡ್ಬೇಕು. ನಿಜವಾಗ್ಲೂ ನಾನಿನ್ ಭಕ್ತೇನೆ ಆದ್ರೆ, ಭಕ್ತೆ ನೋವನ್ನ ತೀರಿಸೋದು ನಿನ್ ಕರ್ತವ್ಯನೇ ಆಗಿದ್ರೆ, ಇದೇ ನಾನು ರೂಪರಾಣಿಗೆ ಹಾಡೋ ಕೊನೆ ಹಾಡಾಗೋ ಹಾಗೆ ನೀನೇ ಮಾಡ್ಬೇಕು. ಹಾಗ್ ಮಾಡದೇ ಇದ್ರೆ ಅದು ನಿನ್ ಶಕ್ತಿ ಲೋಪ ಅನ್ಕೊಳ್ಳಲ್ಲ, ನನ್ ಭಕ್ತಿ ಲೋಪ ಅನ್ಕೋತೀನಿ. ಅತ್ತಿಗೆ, ನಾವಿನ್ ಹೊರಡ್ತೀವಿ ಅತ್ತಿಗೆ,
ಅಣ್ಣ ವಿಷಯನ ಅತ್ತಿಗೆ ನಿಮ್ಗೆ ಹೇಳಿರ್ತಾರಲ್ವಾ? ಇಂಥ ಒಂದು ಸ್ಥಿತಿನಲ್ಲಿ ಹಾಡ್ ಹಾಡ್ದೇನೆ ಹೋಗ್ಬೇಕಾಗಿದೆ ಅಣ್ಣ. ಹೋಗ್ಬೇಕಾಗಿ ಬರುತ್ತೋ ಇರೋ ಹಾಗಾಗುತ್ತೋ ನೋಡೋಣ. ಇಲ್ಲೇ ಇರೋದಾ? ಅದ್ ಹೇಗಿರೋಕಾಗತ್ತಣ್ಣ? ಅಲ್ಲಿ ಅವ್ರ ಪರಿಸ್ಥಿತಿ ಸುಧಾರಿಸಿದ್ರೆ ನೀವಿಲ್ಲಿ ಪ್ರೋಗ್ರಾಮ್ ಮಾಡಿ ಹೋಗ್ಬೋದಲ್ಲ. ಅವ್ರ ಆರೋಗ್ಯದ ಬಗ್ಗೆ ಇವ್ರಿಗೆ ಹೇಗ್ ಗೊತ್ತು? ಒಂದ್ ವೇಳೆ ಫೋನ್ ಮಾಡಿ ತಿಳ್ಕೊಂಡ್ಬಿಟ್ರ ಏನ್ ಕರ್ಮ ಇದು? ನಾನ್ ಸುಳ್ಳು ಹೇಳಿದೆ ಅನ್ನೋ ವಿಷಯ ಗೊತ್ತಾಗೋಗುತ್ತೆ. ಯಾಕೆ ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತ ತಿಳ್ಕೊಳಕ್ ಹೇಳಿದೀನಿ. ತಿಳ್ಕೊಂಡ್ಮೇಲೆ ನೀವು ಹೊರಡ್ಬೋದಲ್ವಾ ಅಂತ. ಶ್ಯಾಮಾ, ಶ್ಯಾಮಾ. ಹಾ, ಬಂದೆ ಮಾವ. ನಿಮ್ ತಂದೆಯವ್ರಿಗೆ ಫೋನ್ ಮಾಡಿ ಮಾತಾಡ್ದಿಯಮ್ಮ? ಮಾತಾಡ್ದೆ ಮಾವ. ಶಂಕರ್ ರಾವ್ ಮೇಷ್ಟ್ರ ಆರೋಗ್ಯ ಹೇಗಿದೆಯಂತೆ ಕೇಳ್ದೆ ಮಾವ. ಅವ್ರಿಗೆ ಪ್ರಜ್ಞೆ ಬಂದಿದ್ಯಂತೆ. ಶ್ಯಾಮ ಸುಳ್ಳು ಹೇಳ್ತಿದ್ದಾಳೆ ಅಂದ್ರೆ ಹಾಡ್ ಹಾಡೋದಿಕ್ಕೆ ಒಪ್ಕೊಂಡಿದ್ದಾಳೆ ಅಂತ ಅರ್ಥ. ಎದ್ದು ಮಾತಾಡ್ತಿದ್ದಾರಂತೆ. ಗಂಡಾಂತರ ತಪ್ತು ಅಂತ ಪಂಡಿತರು ಹೇಳಿದ್ದಾರಂತೆ. ಇನ್ನು ನೀವು ಊರಿಗೆ ಹೋಗ್ಬೇಕಾಗಿರೋ ಅಗತ್ಯ ಇಲ್ಲ. ಇವರು ಊರಿಗೆ ಹೋಗ್ತಿಲ್ಲ ಅಂದ್ಮೇಲೆ ಶ್ಯಾಮನ್ ವಿಷಯದಲ್ಲಿ ಯಾಕೆ ಅವಳಿಗೆ ತೊಂದರೆ ಕೊಡ್ತಿದ್ದಾರೆ, ಯಾಕೆ ಅವಳನ್ನ ಹೆದರ್ಸ್ತಿದ್ದಾರೆ ಅಂತ ತಿಳ್ಕೋಬಹುದು. ಇನ್ನು ಅವ್ರಿಗೆ ಸುಧಾರಿಸಿದೆ ಅಂದ್ಮೇಲೆ ನೀವಿನ್ನು ವಂಶವೃಕ್ಷ ಪೂಜೆ ದಿನ ಗುರುಗಳ ಸಮಕ್ಷಮದಲ್ಲಿ ನಿಮ್ಮ ಪ್ರೋಗ್ರಾಂ ಮುಗಿಸಿ ಹೋಗ್ಬೋದು. ಎಲ್ಲ ಗುರುಗಳ ದಯೆ. ಗೌರಮ್ಮ, ಇನ್ನು ಲಗೇಜ್ ತಗೊಂಡು ಹೋಗಿ ರೂಮಲ್ಲಿ ಇಟ್ಬಿಡಿ. ಸರಿ ಅತ್ತಿಗೆ. ಏನ್ರಿ, ನಾವು ದೇವಸ್ಥಾನಕ್ಕೆ ಹೋಗಿ ಆ ಪೂಜೆಗೆ ಸಂಬಂಧಪಟ್ಟಿರೋ ಏರ್ಪಾಡೆಲ್ಲ ನೋಡ್ಬೇಕಲ್ಲ. ಹೌದು, ನೋಡ್ಬೇಕಲ್ವಾ? ನಡಿ ನಡಿರಿ. ಶಂಕರ್ ರಾವ್ ಮೇಸ್ರಿಗೆ ಅಪಾಯ ಇಲ್ಲ ಅಂತಂದ ಮೇಲೆ ನಮ್ ಹಾಡಿನ ಕಷ್ಟನೂ ದೂರ ಆಯ್ತು ಅಂತ ಅಲ್ವಾ ಅರ್ಥ? ಹೌದು, ಹಾಡ್ತೀನಿ ಅತ್ತೆಗೋಸ್ಕರ. ಇದೊಂದ್ಸಲ ಹಾಡ್ತೀನಿ, ಆದ್ರೆ ನನ್ಗೊಂದು ಚಿಕ್ಕ ಡೌಟ್. ಮತ್ತೇನ್ ಡೌಟು? ನಾಳೆ ನಡೀತಿರೋದು ವಂಶವೃಕ್ಷ ಪೂಜೆ. ವಂಶವೃಕ್ಷ ಪೂಜೆ ಹತ್ರ ನಮ್ ಕುಟುಂಬಕ್ಕೆ ಸಂಬಂಧ ಪಡೋ ಎಲ್ರು ಇರ್ಬೇಕು ಅಂತ ಹೇಳಿದಾರತ್ತೆ. ಮತ್ತೆ ಹಾಡ್ ಹಾಡೋ ಟೈಮಲ್ಲಿ ನಾನಲ್ಲಿ ಇಲ್ದೇ ಇದ್ರೆ ಹೇಗೆ? ಫ್ಯಾಮಿಲಿ ಎಲ್ರ ಜೊತೆ ನಾನು ಕೂಡ ಅಲ್ಲೇ ಕೂತ್ಕೋಬೇಕಾದ್ರೆ ನಾನು ಬಂದು ಹೇಗ್ ಹಾಡ್ ಹಾಡೋದು? ಇಂಥ ಪ್ರಾಬ್ಲಮ್ಗಳೆಲ್ಲ ಬರತ್ತೆ ಅಂತ ಗೊತ್ತಿದ್ದೆ. ನಾನು ಪ್ಲಾನ್ ಬಿ ಕೂಡ ಯೋಚನೆ ಮಾಡಿದ್ದೀನಿ. ಪ್ಲಾನ್ ಬಿನಾ ಅಂದ್ರೆ ಏನು? ಆದ್ರೆ ಈ ರಾತ್ರಿಲಿ ಅಲ್ಲಿ ಹೋಗೋದು ಅಂದ್ರೆ ಕಷ್ಟ ಅಲ್ವಾ? ಏನ್ ಹೇಳಿ ಹೋಗೋದು? ಅದ್ರ ಬಗ್ಗೆ ನೀನೇನು ಟೆನ್ಷನ್ ಮಾಡ್ಕೋಬೇಡ. ಏನಾದ್ರೂ ಹೇಳಿ ನಾನೇ ನಿನ್ನ ಕರ್ಕೊಂಡು ಹೋಗ್ತೀನಿ, ಸರಿನಾ? ಸರಿ ಅಮ್ಮ ಅವರೇ. ಹ್ಮ್. ಬಂದ್ಯಾ?
ನಡಿ ಕಾರ್ ಹತ್ತು. ಏನ್ ಯೋಚನೆ ಮಾಡ್ತಿದ್ಯಾ? ಕಾರ್ ಹತ್ತು. ಅಂದ್ರೆ ಮನೇಲಿ ಯಾರಿಗೂ ಹೇಳಿಲ್ವಾ ಅಮ್ಮ ಅವ್ರೆ ಹೇಗ್ ಹೋಗೋದು ಅಂತ? ಹೇಳಿದ್ರೆ ಹೋಗೋಗ್ ಬಿಡ್ತಾರ? ಅಲ್ಲಿಗೆ ಹೋದ್ಮೇಲೆ ಫೋನ್ ಮಾಡಿ ಹೇಳಿದ್ರಾಯ್ತು ಬಿಡು, ನಮ್ ಜೊತೆಗೆ ಶ್ಯಾಮನ್ನು ಕರ್ಕೊಂಡು ಹೋಗಿದೀವಿ ಅಂತ. ಅದು ಕರೆಕ್ಟ್ ಅಲ್ಲ ಅಮ್ಮ ಅವ್ರೆ, ನಾನು ನಿಮ್ ಹಾಗೆ ಅಲ್ವಲ್ಲ, ನನಗಿಷ್ಟ ಬಂದ ಹಾಗೆ ನಿರ್ಧಾರ ತಗೊಂಡು ನಾನು ಎಲ್ಲಿಗೆ ಬೇಕು ಅಂದ್ರೆ ಅಲ್ಲಿಗೆ ಹೋಗೋಕ್ಕೆ. ನಾನು ಈ ಮನೆ ಸೊಸೆ, ಯಾರಿಗಾದ್ರೂ ಒಬ್ರಿಗೆ ಹೇಳಿ ಹೋದ್ರೆ ಸರಿ ಅನ್ಸುತ್ತೆ. ಏನ್ ಶ್ಯಾಮ ಈ ಟೈಮಲ್ಲಿ ಇಲ್ಲಿ ಹಾಕಿದ್ದೀರಾ? ಅದು ಹೇಳು ಶ್ಯಾಮ, ಏನಾಯ್ತು? ಅದು ಅದು ಹೇಳೋದಿಕ್ಕೆ ಯಾಕೆ ನಾಚಿಕೆ ಪಡ್ಕೋತಿದ್ಯಾ ಶ್ಯಾಮ? ನಾನ್ ಹೇಳ್ತೀನಿ ಇರು. ಏನಿಲ್ಲ ಅಖಿಲ್, ಕೃಷ್ಣನ್ ಮಂದಿರದಲ್ಲಿ ಕೃಷ್ಣನ್ ಭಜನೆ ನಡೀತಾ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಶ್ಯಾಮ ಕೃಷ್ಣನ್ ಭಕ್ತಳಲ್ವಾ, ಭಜನೆ ಕೇಳಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ಲು. ಸರಿ ಕರ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದು ನಿನ್ ಪರ್ಮಿಷನ್ ಕೇಳೋಣ ಅನ್ಕೊಂಡೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ. ಅಯ್ಯೋ, ಅದಕ್ಕೆ ನನ್ ಪರ್ಮಿಷನ್ ಯಾಕೆ ಹೇಳಿ? ಅದೇನಂದ್ರೆ ಇಷ್ಟ ರಾತ್ರಿಲಿ ಯಾಕೆ ಹೋಗೋದು? ನಾಳೆ ಯಾವಾಗಾದ್ರೂ ಹೋಗ್ಬೋದಲ್ವಾ? ಅಂದ್ರೆ ನಾಳೆ ವಂಶವೃಕ್ಷ ಪೂಜೆಗೆ ಹೋಗ್ತಾ ಇದೀವಲ್ಲ ಅಖಿಲ್, ವಾಪಸ್ ಬರೋದ್ರೊಳಗೆ ಲೇಟ್ ಆಗ್ಬಿಡತ್ತೇನೋ ಅಂತ. ಅಲ್ದೆ ನಾಳೆ ಅಲ್ಲಿ ಕೃಷ್ಣ ಮಂದಿರದಲ್ಲಿ ಭಜನೆ ಪ್ರೋಗ್ರಾಮು ಪೂರ್ತಿ ಆಗ್ಬಿಡತ್ತೆ, ಅದಕ್ಕೆ ಇವತ್ತೇ ಹೋಗ್ತಾ ಇದೀವಿ. ಹೌದಾ? ಹಾಗಾದ್ರೆ ಹೋಗ್ ಬನ್ನಿ, ಬೇಗ ಬಂದ್ಬಿಡಿ. ಸರಿ ಅಖಿಲ್, ಒಂದ್ ಗಂಟೆಲ್ ಬಂದ್ಬಿಡ್ತೀವಿ. ಜೋಪಾನ ಶ್ಯಾಮ. ಶ್ಯಾಮನ್ ಬಗ್ಗೆ ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ರೂಪಾರಾಣಿನ ಎಷ್ಟು ಜೋಪಾನವಾಗಿ ನೋಡ್ಕೋತೀನೋ ಶ್ಯಾಮನು ಕೂಡ ಅಷ್ಟೇ ಜೋಪಾನವಾಗಿ ನೋಡ್ಕೋತೀನಿ. ಒಂದೊಂದ್ಸಾರಿ ನನಗಿಂತ ಶ್ಯಾಮನ್ನೇ ತುಂಬಾ ಹುಷಾರಾಗಿ ನೋಡ್ಕೋತಾರೆ ಮಮ್ಮಿ. ಈಗ ನಾವು ಹೊರಡ್ತೀವಿ ಅಖಿಲ್. ಸರಿ ನಡಿ. ಶ್ಯಾಮ ಕಾರಲ್ಲಿ ಕೂತ್ಕೋ. ಶ್ಯಾಮ ಒಂದ್ ನಿಮಿಷ. ಏನ್ರಿ? ತುಂಬಾ ಚಳಿ ಇದೆಯಲ್ವಾ ಶ್ಯಾಮ, ಮಫ್ಲರ್ ತಗೊಂಡು ಹೋಗು. ಮಫ್ಲರ್ ತಗೊಂಡ್ ಬರ್ತೀನಿ. ತಗೋ ಶ್ಯಾಮ. ಅಖಿಲ್ ಭಜನೆಗೆ ಟೈಮ್ ಆಗ್ತಿದೆ, ನಾವು ಹೊರಡ್ತೀವಿ. ಸರಿ ಆಂಟಿ. ಸಾರಿ ಅಖಿಲ್ ಅವ್ರೆ, ನಾನು ನಿಮಗೆ ತುಂಬಾ ಮೋಸ ಮಾಡ್ತಿದ್ದೀನಿ, ನನ್ನ ಕ್ಷಮಿಸ್ಬಿಡಿ. ಬರ್ತೀನಿ. ನಡಿ ರೂಪ. ಶ್ಯಾಮ ಕೂತ್ಕೋ.
ನೀವ್ ಯಾಕ್ ಬಂದ್ರೋ ನನಗ್ ಗೊತ್ತು. ಗೌರಮ್ಮ, ಶ್ಯಾಮನ ಯಾವ ವಿಷಯಕ್ಕಾಗಿ ಹೆದರ್ಸ್ತಾಳೆ? ಯಾವ ವಿಷಯಕ್ಕೆ ಅಷ್ಟೊಂದು ತೊಂದರೆ ಕೊಡ್ತಿದ್ದಾಳೆ? ಇಷ್ಟಕ್ಕೂ ಶ್ಯಾಮ ಗೌರಮ್ಮನ್ ಯಾಕೆ ಹೆದರ್ಕೋತಾ ಇದ್ದಾಳೆ? ಮದುವೆ ಆಗೋಕ್ ಮುಂಚೆ ಅವಳು ಅವ್ರ ಹತ್ರ ಕೆಲಸ ಮಾಡ್ತಿದ್ಲು ಅಂತ ಭಯ ಪಡೋ ಅಗತ್ಯ ಇತ್ತು. ಆದ್ರೆ ಶ್ಯಾಮ ಈಗ ಈ ಮನೆ ಸೊಸೆ ಅಲ್ಲ, ಭಯ ಪಡೋ ಅವಶ್ಯಕತೆ ಏನಿದೆ? ಇನ್ನು ಗೌರಮ್ಮನ್ ವಿಷಯದಲ್ಲಿ ಅವಳು ತೊಂದರೆ ತಗೊಳ್ಳೋದು ಯಾಕೆ? ಅವಳಿಗೆ ಆಗ್ತಿರೋ ತೊಂದರೆ, ಅವಳು ಭಯ ಪಡ್ತಿರೋದಕ್ಕೆ ಕಾರಣ ನಮ್ಮ ಹತ್ರ ಶ್ಯಾಮ ಯಾಕೆ ಹೇಳ್ತಿಲ್ಲ? ಖಂಡಿತವಾಗ್ಲೂ ಇದ್ರ ಹಿಂದೆ ಯಾವುದೋ ಒಂದು ಬಲವಾದ ಕಾರಣ ಇರಲೇಬೇಕು. ಶ್ಯಾಮ ನಮ್ಗೆ ಹೇಳೋಕ್ಕಾಗ್ತಿಲ್ಲ. ಅಖಿಲ್, ಏನ್ ಡ್ಯಾಡಿ, ಎಲ್ಲಿಗೆ ಹೋಗಿ ಬರ್ತಿದ್ಯಪ್ಪ ಈ ಟೈಮಲ್ಲಿ? ನಾನೆಲ್ಗೂ ಹೋಗಿರ್ಲಿಲ್ಲ ಡ್ಯಾಡಿ, ಶ್ಯಾಮ ಅವರು ಹೊರಗಡೆ ಹೋಗ್ತಿದ್ರು, ಕಳಿಸಿ ಬರ್ತಿದ್ದೀನಿ. ಶ್ಯಾಮ ಅವರು ಹೊರಗಡೆ ಹೋದ್ರ? ಯಾರ್ಯಾರು? ಗೌರಮ್ಮ, ರೂಪಾರಾಣಿ, ಶ್ಯಾಮ ಹೋದ್ರು ಡ್ಯಾಡಿ. ಗೌರಮ್ಮ ಅವ್ರ ಜೊತೆ ಹೋದ್ಲ ಶ್ಯಾಮ ಈ ಟೈಮಲ್ಲಿ? ಅವ್ರಿಗೆ ಗೊತ್ತಿರೋ ಕೃಷ್ಣ ಮಂದಿರದಲ್ಲಿ ಕೃಷ್ಣನ್ ಭಜನೆ ನಡೀತಿದ್ಯಂತೆ, ಅಲ್ಲಿಗೆ ಹೋದ್ರು. ಒಂದ್ ಗಂಟೆಲಿ ಬರ್ತೀವಿ ಅಂದ್ರು ಡ್ಯಾಡಿ. ಹೌದಾ? ಕೃಷ್ಣನ್ ಭಜನೆಗೆ ಹೋದ್ರಂತ? ಒಂದ್ ಗಂಟೆಲಿ ಬರ್ತೀನಿ ಅಂದ್ರ? ಓಕೆ ಓಕೆ, ಆದ್ರೂ ನೀನು ಅವ್ರ ಜೊತೆಲಿ ಹೋಗ್ಬೇಕಿತ್ತು. ನಾನಾ? ನಾನು ಯಾಕೆ ಡ್ಯಾಡಿ? ಯಾಕೆ ಅಂದ್ರೆ ನೈಟ್ ಟೈಮ್ ಅಲ್ವಾ, ಜೊತೆಗಿರ್ಲಿ ಅಂತ. ಪರವಾಗಿಲ್ಲ ಡ್ಯಾಡಿ, ಇನ್ನು ಟೈಮ್ ಆಗಿಲ್ಲ ಅಲ್ವಾ? ಹೌದು ಹೌದು, ಇನ್ನೂ ಲೇಟ್ ಆಗಿಲ್ವಲ್ಲ, ಪರವಾಗಿಲ್ಲ. ನೀನು ಹೋಗಿ ಮಲ್ಕೊಳ್ಳಪ್ಪ. ಓಕೆ ಡ್ಯಾಡಿ, ಗುಡ್ ನೈಟ್. ಗುಡ್ ನೈಟ್. ನಾಳೆ ಪ್ರೋಗ್ರಾಮ್ ಇಟ್ಕೊಂಡು ಇವಾಗ ಶ್ಯಾಮನ್ ಕರ್ಕೊಂಡು ಗೌರಮ್ಮ ಅವರು ಎಲ್ಲಿಗೆ ಹೋಗಿರಬಹುದು? ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ? ಅಂದ್ರೆ ಭಜನೆಗೆ ಹೋಗ್ತಿದ್ದೀವಿ ಅಂತ ಅಲ್ವಾ ಹೇಳಿ ಬಂದಿದ್ದು? ಮತ್ತೇನು, ರೆಕಾರ್ಡಿಂಗ್ ಹೋಗ್ತಿದ್ದೀವಿ ಅಂತ ಹೇಳಿ ಬರ್ಬೇಕಿತ್ತ? ಅಗತ್ಯ ಇಲ್ಲದೆ ಇರೋ ವಿಷಯದ ಬಗ್ಗೆ ಯೋಚನೆ ಮಾಡಿದೆ, ಹಾಡಿನ ಮೇಲೆ ಗಮನ ಇಡು. ಸರಿ ಅಮ್ಮವರೇ. ಇಲ್ಲಿ ನೋಡಪ್ಪ, ನಾವು ರೆಡಿ. ಮೇಡಮ್ ಮೈಕ್ ತಗೊಳ್ಳಿ. ಹ್ಮ್. ಹೋಗು. ಸ್ಟಾರ್ಟ್ ಮಾಡಿ ಮೇಡಮ್.